ಹಲೋ, ನಮಸ್ಕಾರ ಕಣ್ರಿ. ವೆಲ್ಕಮ್ ಟು ಡೇ 3 ಆಫ್ ಕವನ ಕರೋನಾ. ಬನ್ನಿ ಎಲ್ಲರೂ ಸೇರಿ ವರ್ಲ್ಡ್ ಟೂರ್ ಹೋಗೇ ಬಿಡೋಣ. ಈ ಥರ ಇದ್ದಿದ್ರೆ ಚೆನ್ನಾಗಿರುತ್ತಲ್ಲ. ಎಷ್ಟೋ ಜನಗಳ ಆಸೆ ಆಕಾಂಕ್ಷೆಗಳು ಕರೋನಾ ಪಾಲಾಗ್ಬಿಟ್ಟಿದೆ. ವೆರಿ ಡಿಪ್ರೆಸ್ಸಿಂಗ್ ಆಸೆ. ಆದರೂ ನಮ್ಮ ಜನ ಸೋಷಿಯಲ್ ಮೀಡಿಯಾದಲ್ಲಿ ಸುತ್ತೊಡಿತಾನೇ ಇದ್ದಾರೆ. ಹ್ಯಾಶ್ಟ್ಯಾಗ್ ಥ್ರೋ ಬ್ಯಾಕ್. ಸುತ್ತೊಡಿತ ದಿನಗಳನ್ನ ಮೆಲ್ಕ್ ಹಾಕ್ತಾನೇ ಇದ್ದಾರೆ. ಇನ್ನು ಮಿಸ್ ದೋಸ್ ಡೇಸ್ ಅನ್ನೋ ಕಮೆಂಟ್ಗಳು ಮಾಮೂಲಿ ಆಗಿಬಿಟ್ಟಿದೆ. ಇನ್ನು ಕೊರೋನಾ ಕ್ವಾರಂಟೈನ್ ದಿನಗಳು ಮುಗಿದ್ಮೇಲೆ ಏನೇನು ಬರೀತಾರೋ. ಹ್ಯಾಶ್ಟ್ಯಾಗ್ ಮಿಸ್ಸಿಂಗ್ ಕ್ವಾರಂಟೈನ್ ಅಂತಲ್ಲ, ಗೊತ್ತಿಲ್ಲ. ಇನ್ನು ಸೋಷಿಯಲ್ ಡಿಸ್ಟೆನ್ಸಿಂಗ್ ಬಗ್ಗೆ ಹೇಳಲೇಬೇಕು. ನಡುವೆ ಅಂತರವಿರಲಿ, ಇದನ್ನು ವಿಚಿತ್ರವಾಗಿ ನಮ್ಮ ದೇಶದಲ್ಲಿ ಪಾಲಿಸ್ತಿದ್ದಾರೆ. ಈ ಹಾಳಾದ ವಾಟ್ಸಪ್ ಫಾರ್ವರ್ಡ್ಗಳನ್ನ ನೋಡಬಾರ್ದು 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 ಅಂತ ಅನ್ಕೋತೀನಿ. ಏನು ಮಾಡೋದು, ನೋಡಿದ್ಮೇಲೆ ಒಂದೆರಡು ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿದ್ಮೇಲೇ ಸಮಾಧಾನ ಆಗೋದು. ಇವತ್ತು ಬಂದಿದ್ದ ಫಾರ್ವರ್ಡ್ನ ನೋಡಿ ಕಳೆದೋಗ್ಬಿಟ್ಟೆ ಗುರು. ಸೋಷಿಯಲ್ ಡಿಸ್ಟೆನ್ಸಿಂಗ್ನ ಈ ರೀತಿನೂ ಪಾಲಿಸ್ತಾರ? ಅಂಗಡಿಯವನೇನೋ ಸರ್ಕಲ್ಗಳನ್ನ ಹಾಕ್ತಾ ಅಂಗಡಿ ಮುಂದೆ, ನಮ್ಮ ಜನ ಕುಂಡ್ಕೊಂಡಾದರೂ ಬಂದು ಸಾಮಾನ ಖರೀದಿಸಲಿ ಅಂತ. ಅದೇ ನಮ್ಮ ಜನಾನು ಅದೇ ಸರ್ಕಲ್ಗಳಲ್ಲಿ ಬ್ಯಾಗ್ಗಳನ್ನ ಇಟ್ಟು ಸೈಡ್ಗೆ ಹೋಗಿ ಗುಡ್ಡೆ ಹಾಕೊಂಡು ಹರಟೆ ಹೊಡಿತಾವ್ರೆ. ವೆರಿ ಇಂಟ್ರೆಸ್ಟಿಂಗ್. ನನ್ನ ಮಗನ ಕೊರೋನಾಗೂ ಕನ್ಫ್ಯೂಸ್ ಆಗಿಬಿಡ್ಬೇಕು, ಎಲ್ಲಿ ಬಂದಿದ್ದೀನಿ ಅಂತ. ಈ ಥರ ಅದ್ಭುತಗಳು ತುಂಬಾ ನಡೀತಿದೆ. ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ. ಸದ್ಯಕ್ಕೆ ತಾವೆಲ್ಲ ಮನೇಲೇ ಇದ್ದೀರಾ ಅನ್ಕೊಂಡಿದ್ದೀನಿ. ಹೋಪ್ಫುಲಿ ಮನೇಲೇನು ಕೂತ್ ಬೇಜಾರಾಗ್ತಿದೆಯಾ? ಈ ಥ್ರೋ ಬ್ಯಾಗ್ಗಳನ್ನೆಲ್ಲ ಸೈಡ್ಗಿಡಿ, ಒಂದು ಫ್ಲ್ಯಾಶ್ ಬ್ಯಾಕ್ ಹೋಗೋಣ. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವ ಈ ಕವನ ಕೇಳೋಣ. ಈಗಿನ ಪರಿಸ್ಥಿತಿಗೆ ಹೇಳಿ ಮಾಡಿಸ್ದಂಗಿದೆ. ಮನೆ ಮನೆ ಮುದ್ದು ಮನೆ, ಹೇಳ್ತೀನಿ ಕೇಳಿ. ಈ ಕವನ ಕೇಳಿದ್ಮೇಲೆ 100% ನಿಮ್ಗೊಂದು ಪರ್ಸ್ಪೆಕ್ಟಿವ್ ಬಂದೇ ಬರುತ್ತೆ. ಸಾಹಿತ್ಯ ರಚನೆ ಕುವೆಂಪು. ಮನೆ ಮನೆ ಮುದ್ದು ಮನೆ, ಮನೆ ಮನೆ ನನ್ನ ಮನೆ, ನನ್ನ ತಾಯಿ ಒಲಿದ ಮನೆ, ನನ್ನ ತಂದೆ ಬೆಳೆದ ಮನೆ, ನನ್ನ ಗೆಳೆಯರೊಡನೆ ಕೂಡಿ ಮುದ್ದು ಮಾತುಗಳನ್ನು ಹಾಡಿ ಮಕ್ಕಳ ಆಟಗಳನ್ನು ಹೂಡಿ ನಾನು ನಲಿದ ನನ್ನ ಮನೆ, ನನ್ನ ಮುದ್ದು ಮನೆ. ತಾಯಿ ಮುತ್ತು ಕೊಟ್ಟ ಮನೆ, ತಂದೆ ಎತ್ತಿಕೊಂಡ ಮನೆ, ಮನೆಗೆ ಬಂದ ನೆಂಟರೆಲ್ಲ ಕೂಗಿ ಕರೆದು ಕೊಬ್ಬರಿ ಬೆಲ್ಲಗಳನ್ನು ಕೊಟ್ಟು ಸವಿಯ ಸೊಲ್ಲ ನಾಡುತ್ತಿದ್ದ ನನ್ನ ಮನೆ, ನನ್ನ ಮುದ್ದು ಮನೆ. ನಾನು ನುಡಿಯ ಕಲಿತ ಮನೆ, ನಾನು ನಡಿಗೆ ಅರಿತ ಮನೆ, ಗಿಳಿ ಬಳಗ ಸುತ್ತ ಕೂಡಿ ಬೈಗು ಬೆಳಗು ಹಾಡಿ ಹಾಡಿ ಮಲೆಯ ನಾಡ ಸಗ್ಗ ಮಾಡಿ ನಲಿಸುತ್ತಿದ್ದ ನಮ್ಮ ಮನೆ, ನಮ್ಮ ಮುದ್ದು ಮನೆ. ನಾನು ಬಿದ್ದು ಎದ್ದ ಮನೆ, ಮೊದಲು ಬೆಳಕು ಕಂಡ ಮನೆ, ತಿಪ್ಪ ತಿಪ್ಪ ಹೆಜ್ಜೆ ಇಟ್ಟು ಬಿಸಿಲು ಕೊಳ ಹಿಡಿದು ಬಿಟ್ಟು ತಂಗಿ ತಮ್ಮರೊಡನೆ ರೊಟ್ಟಿ ತಿಂದು ಬೆಳೆದ ನಮ್ಮ ಮನೆ, ನಮ್ಮ ಮುದ್ದು ಮನೆ. ಮೊದಲ ಮಿಂಚು ಹೊಳೆದ ಮನೆ, ಮೊದಲ ಗುಡುಗು ಕೇಳಿದ ಮನೆ, ಮೊದಲ ಮಳೆಯು ಕರೆದು ಕರೆದು ಹೆಂಚ ಮೇಲೆ ಸದ್ದು ಹರಿದು ಮಾಡಿನಿಂದ ನೀರು ಸುರಿದು ಬೆರಗನೆತ್ತ ನಮ್ಮ ಮನೆ, ನಮ್ಮ ಮುದ್ದು ಮನೆ. ತಾಯಿ ಮುತ್ತು ಕೊಟ್ಟ ಮನೆ, ತಂದೆ ಎತ್ತಿಕೊಂಡ ಮನೆ, ಮನೆಗೆ ಬಂದ ನೆಂಟರೆಲ್ಲ ಕೂಗಿ ಕರೆದು ಕೊಬ್ಬರಿ ಬೆಲ್ಲಗಳನ್ನು ಕೊಟ್ಟು ಸವಿಯ ಸೊಲ್ಲ ನಾಡುತ್ತಿದ್ದ ನಮ್ಮ ಮನೆ, ನಮ್ಮ ಮುದ್ದು ಮನೆ. ಕೇಳಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೊಂದು ಕವಿ ಮತ್ತೊಂದು ಕವನ. ಆರಾಮಾಗಿರಿ, ಟೇಕ್ ಕೇರ್.